ಹಾಯ್ ಹಲೋ ನಮಸ್ತೆ ವೆಲ್ಕಮ್ ಟು ಎಸ್ ವಿ ಎಲೆಕ್ಟ್ರಾನಿಕ್ಸ್. ಟೆಕ್ನಿಕಲ್ ನಾಲೆಡ್ಜ್ ಇಲ್ಲದೆ ಈ ವಿಡಿಯೋದಲ್ಲಿ ತೋರಿಸಿರೋ ಥರ ಟ್ರೈ ಮಾಡೋಕ್ಕೆ ಹೋಗಬೇಡಿ. ನನ್ನ ಎಲ್ಲ ವಿಡಿಯೋಗಳು 4 ಲ್ಯಾಂಗ್ವೇಜಲ್ಲಿ ಅವೈಲೇಬಲ್ ಇರುತ್ತೆ. ಇದೊಂದು ಸೋನಿ ಮದರ್ ಬೋರ್ಡು. ಇದರಲ್ಲಿ ಈ LVDS IC ಫಾಲ್ಟ್ ಇತ್ತು. ಇದರಲ್ಲಿ ನೋ ಡಿಸ್ಪ್ಲೇ ಫಾಲ್ಟ್ ಇರೋದ್ರಿಂದ ಈ IC ರಿಮೂವ್ ಮಾಡಿ ಇದನ್ನು ರೆಡಿ ಮಾಡಿ ತೋರಿಸ್ತೀನಿ. ಈ IC ನಂಬರ್ ನೀವು ನೋಡ್ಬೋದು. ಇದನ್ನು ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಒಂದು ಪಿನ್ ಮಾತ್ರ ಕಟ್ಟಾಗಿತ್ತು. ಈ ಒಂದು ಪಿನ್ನ ಮತ್ತೆ ಬಾಲ್ ಮಾಡಿ ರೀಬಾಲ್ ಮಾಡಿ ಫಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರೋ ಥರ ಬಾಲ್ ಎಲ್ಲ ಪರ್ಫೆಕ್ಟಾಗಿ ರೆಡಿಯಾಗಿದೆ. IC ಎಷ್ಟು ಚಿಕ್ಕದಾಗಿದೆ ಅಂತ ಒಂದು 5 ರೂಪೀಸ್ ಕಾಯಿನ್ ಪಕ್ಕದಲ್ಲಿಟ್ಟು ಕಂಪೇರ್ ಮಾಡಿ ತೋರಿಸ್ತಾ ಇದ್ದೀನಿ. IC ಎಲ್ಲ ಫಿಕ್ಸ್ ಆಗಿದೆ. TV ಆನ್ ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ಬೋದು ಪಿಕ್ಚರ್ ಎಲ್ಲ ಕರೆಕ್ಟಾಗಿ ಬರ್ತಾ ಇದೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ.